ಸಾಮಾನ್ಯವಾಗಿ ಬಾಳೆಹಣ್ಣು ಮತ್ತು ಬಾಳೆ ಎಲೆಯ ಉಪಯೋಗಗಳು ಎಲ್ಲರಿಗೂ ತಿಳಿದೇ ಇರುತ್ತೆ. ಆದ್ರೆ ಬಾಳೆಹಣ್ಣಿನ ಗಿಡದ ಹೂವಿನ ಉಪಯೋಗಗಳನ್ನ ತಿಳಿದ್ರೆ ನೀವು ನಿಜವಾಗ್ಲೂ ಅಚ್ಚರಿ ಪಡೋದ್ರಲ್ಲಿ ಸಂದೇಹನೇ ಇಲ್ಲ. ಯಾಕಂದ್ರೆ ಬಾಳೆ ಗಿಡದ ಹೂವಿನಲ್ಲಿ ಅಂತಹ ಅತ್ಯದ್ಭುತವಾದ ಉಪಯೋಗಗಳು ಅಡಗಿವೆ. ಬಾಳೆ ಗಿಡದ ಹೂವನ್ನ ತಿನ್ನುವುದರಿಂದ ಆಗುವ ಉಪಯೋಗಗಳ ಬಗ್ಗೆ ಹೇಳೋದಾದ್ರೆ, ಮಹಿಳೆಯರಲ್ಲಿ ಪ್ರತಿ ತಿಂಗಳು ಆಗುವ ಮುಟ್ಟಿನ ಸರಿಯಾದ ಕ್ರಮದಲ್ಲಿ ಇದು ತುಂಬಾ ಆರೋಗ್ಯವನ್ನು ನೀಡುತ್ತೆ. ಬಾಳೆ ಗಿಡದ ಹೂವಿನಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ ತುಂಬಾ ಹೇರಳವಾಗಿದ್ದು ಇದನ್ನು ಸೇವಿಸುವುದರಿಂದ ದೇಹಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ಗಳು ದೊರೆಯುತ್ತವೆ. ಇನ್ನು ಬಾಳೆ ಗಿಡದ ಹೂವನ್ನು ಸೇವಿಸುವುದರಿಂದ ಇದು ನಮ್ಮ ದೇಹಕ್ಕೆ ಯಾವುದೇ ಸೋಂಕುಗಳು ಬಾರದಂತೆ ತಡೆಗಟ್ಟುತ್ತೆ. ಇನ್ನು ಇದನ್ನು ತಿನ್ನೋದ್ರಿಂದ ಇನ್ಫೆಕ್ಷನ್ಸ್ ನಂತಹ ಸಮಸ್ಯೆಗಳು ಕೂಡ ಬರೋದಿಲ್ಲ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಬಾಳೆ ಗಿಡದ ಹೂವನ್ನು ಸೇವಿಸುವುದರಿಂದ ಇದು ನಮ್ಮ ದೇಹದಲ್ಲಿ ರಕ್ತದ ಒತ್ತಡವನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಆದ್ದರಿಂದ ಅಧಿಕ ರಕ್ತದ ಒತ್ತಡದ ಸಮಸ್ಯೆಯಿಂದ ಬಳಲುತ್ತಿರುವವರು ಬಾಳೆ ಗಿಡದ ಹೂವನ್ನ ಸೇವಿಸಿದ್ರೆ ಸಾಕು, ಇದು ನಿಮ್ಮ ರಕ್ತದ ಒತ್ತಡವನ್ನ ನಿಯಂತ್ರಣದಲ್ಲಿ ಇಡುವಂತೆ ಮಾಡುತ್ತದೆ. ಹಾಗೆ ಅಲ್ಸರ್ ನಂತ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಬಾಳೆ ಗಿಡದ ಹೂವನ್ನ ಕೊಡಿ, ಇದು ಅವರ ದೇಹದಲ್ಲಿರುವ ಅಲ್ಸರ್ ಅನ್ನ ಕಡಿಮೆಗೊಳಿಸಲು ಸಹಾಯ ಮಾಡುತ್ತೆ. ಮಲಬದ್ಧತೆ ಸಮಸ್ಯೆಯಿಂದ ಬಳಲುತ್ತಿರುವವರು ಬಾಳೆ ಗಿಡದ ಹೂವನ್ನ ಸೇವಿಸಿದ್ರೆ ಸಾಕು, ಈ ರೀತಿ ಬಾಳೆ ಗಿಡದ ಹೂವನ್ನ ಪ್ರತಿನಿತ್ಯ ಸೇವಿಸುವುದರಿಂದ ಮಲಬದ್ಧತೆ ಸಮಸ್ಯೆಯನ್ನ ಹೋಗಲಾಡಿಸಿಕೊಳ್ಳಬಹುದು. ಅಷ್ಟೇ ಅಲ್ಲ, ಮೂತ್ರಪಿಂಡದ ಸಮಸ್ಯೆಯಿಂದ ಬಳಲುತ್ತಿರುವವರು ಬಾಳೆ ಗಿಡದ ಹೂವನ್ನ ಹೆಚ್ಚಾಗಿ ಸೇವಿಸುವುದರಿಂದ ಮೂತ್ರಪಿಂಡ ಅಥವಾ ಕಿಡ್ನಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಕಿಡ್ನಿ ಕಾರ್ಯಕ್ಷಮತೆಯನ್ನ ಹೆಚ್ಚಿಸುತ್ತದೆ. ಸಾಮಾನ್ಯವಾಗಿ ಮಹಿಳೆಯರಲ್ಲಿ ರಕ್ತಹೀನತೆ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಆದ್ರಿಂದ ಮಹಿಳೆಯರು ಇದನ್ನ ಹೆಚ್ಚಾಗಿ ಸೇವಿಸುವುದರಿಂದ ರಕ್ತಹೀನತೆ ಸಮಸ್ಯೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಮಹಿಳೆಯರು ಬಾಳೆ ಗಿಡದ ಹೂವನ್ನು ಹೆಚ್ಚಾಗಿ ಸೇವಿಸುವುದರಿಂದ ಮುಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ, ಅದು ನಿಯಂತ್ರಣದಲ್ಲಿರುತ್ತೆ. ತಾಯಂದಿರು ಬಾಳೆ ಗಿಡದ ಹೂವನ್ನು ಹೆಚ್ಚಾಗಿ ಸೇವಿಸುವುದರಿಂದ ಇದು ಅವರ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮಕ್ಕಳಿಗೆ ಹಾಲುಣಿಸಿದಾಗ ಮಕ್ಕಳ ದೇಹಕ್ಕೂ ಸಾಕಷ್ಟು ಪ್ರಮಾಣದಲ್ಲಿ ಪೌಷ್ಟಿಕಾಂಶಗಳು ದೊರೆಯುತ್ತವೆ, ಇದರಿಂದ ಮಕ್ಕಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮಧುಮೇಹದ ಸಮಸ್ಯೆಯಿಂದ ಬಳಲುತ್ತಿರುವವರು ಬಾಳೆ ಗಿಡದ ಹೂವನ್ನು ಪ್ರತಿನಿತ್ಯ ಸೇವಿಸುವುದರಿಂದ ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಬಾಳೆ ದಿಂಡು ಬೇರೆ ಮರದ ಕಾಂಡಗಳಷ್ಟು ಗಟ್ಟಿಯಾಗಿರ್ಲಿಕ್ಕಿಲ್ಲ, ಆದ್ರೆ ಅದನ್ನು ತಿನ್ನೋದ್ರಿಂದ ನಾವು ಗಟ್ಟಿಯಾಗ್ತೀವಿ. ಬಾಳೆ ಎಲೆ, ಹಣ್ಣು, ಕಾಂಡ ಪ್ರತಿಯೊಂದು ಸಾಕಷ್ಟು ಆರೋಗ್ಯಕರ ಅಂಶಗಳನ್ನ ಹೊಂದಿವೆ. ಆದ್ರೆ ಕಾಂಡದಿಂದ ತಯಾರಿಸುವ ಪಲ್ಯ ಮತ್ತು ಜ್ಯೂಸ್ ನಿಂದ ಸಿಗುವ ಉಪಯೋಗಗಳನ್ನ ಇತ್ತಿಳಿಯೋಣ. ಬಾಳೆ ದಿಂಡಿನಲ್ಲಿ ನೀರಿನ ಅಂಶ ಜಾಸ್ತಿ ಆಗಿರುತ್ತೆ. ಇದರ ಜ್ಯೂಸ್ ಸೇವಿಸೋದು ಮೂತ್ರಜನಕಾಂಗದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೂತ್ರದಲ್ಲಿ ಕಲ್ಲು ಇರುವವರು, ಉರಿ ಮೂತ್ರ ಇರುವವರು ಬಾಳೆದಿಂಡಿನ ಜ್ಯೂಸ್ ಸೇವಿಸಿದ್ರೆ ಉತ್ತಮವಾಗಿರುತ್ತೆ. ಬಾಳೆದಿಂಡಿನಲ್ಲಿ ನಾರಿನ ಅಂಶ ಹೆಚ್ಚಾಗಿರೋದ್ರಿಂದ ಜೀರ್ಣಕ್ರಿಯೆಗೆ ಇದು ಸಹಕಾರಿ. ಹೊಟ್ಟೆಯಲ್ಲಿರುವ ಕಲ್ಮಶಗಳನ್ನ ಹೊರಹಾಕೋದೇ ಅಲ್ಲದೆ ಇದರ ಪಲ್ಯ ಸಲಾಡ್ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಉತ್ತಮ. ಬಾಳೆದಿಂಡಿನ ರಸ ಸೇವನೆ ಮಕ್ಕಳಿಗೂ ಉತ್ತಮವಾದಂತಹ ಆರೋಗ್ಯವನ್ನ ನೀಡುತ್ತೆ. ಅಷ್ಟೇ ಅಲ್ಲ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ, ಮಲಬದ್ಧತೆ ನಿವಾರಿಸುತ್ತದೆ. ಅದರ ರಸವನ್ನ ಹಾಗೆ ಸೇವಿಸಲು ಸಾಧ್ಯವಿಲ್ಲದಿದ್ದರೆ ಸ್ವಲ್ಪ ಉಪ್ಪು ಅಥವಾ ಅಚ್ಚಕಾರದ ಪುಡಿ ಇಲ್ಲವೇ ಮೆಣಸಿನ ಪುಡಿ ಸೇರಿಸಿ ಸೇವಿಸಬಹುದು. ಇದರಿಂದ ಹೆಚ್ಚಿನವರಿಗೆ ಬೊಜ್ಜಿನ ಸಮಸ್ಯೆ ನಿವಾರಣೆಯಾಗುತ್ತೆ. ತೂಕ ಇಳಿಸುವ ಚಿಂತೆ ಇರುವವರಿಗೆ ಬಾಳೆದಿಂಡು ಉತ್ತಮ ಮನೆ ಔಷಧಿ. ಬಾಳೆದಿಂಡಿನಲ್ಲಿ ಅಧಿಕ ಪೋಷಕಾಂಶಗಳು ಇರೋದ್ರಿಂದ ಜೀರ್ಣವಾಗಲು ಹೆಚ್ಚು ಪ್ರಮಾಣದಲ್ಲಿ ಕೊಬ್ಬು ಬಳಕೆಯಾಗುತ್ತದೆ. ಇದರಿಂದಾಗಿ ದೇಹದಲ್ಲಿರುವ ಅನಗತ್ಯ ಕೊಬ್ಬಿನಂಶ ಕರಗಿ ದೇಹ ತೆಳ್ಳಗಾಗಲು ನೆರವಾಗುತ್ತೆ. ಯಾವುದಕ್ಕೂ ಈ ಮನೆ ಮದ್ದನ್ನ ಪ್ರಯತ್ನಿಸುವ ಮೊದಲು ನಿಮ್ಮ ಫ್ಯಾಮಿಲಿ ವೈದ್ಯರ ಸಲಹೆಯನ್ನು ಪಡೆದುಕೊಂಡ್ರೆ ಇನ್ನೂ ಉತ್ತಮವಾಗಿರುತ್ತೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.